ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ನೋಡೋಣ. ಸಚಿವ ಎಚ್ ಡಿ ರೇವಣ್ಣಗೆ ಅಭಿವೃದ್ಧಿ ವಿಷಯದಲ್ಲಿ ಅತಿ ಉತ್ಸಾಹ ಇದ್ದಂತೆ ಕಾಣಿಸ್ತಾ ಇದೆ. ಕಳೆದ 10 ವರ್ಷಗಳಲ್ಲಿ ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಗಿಲ್ಲ, ಹೀಗಾಗಿ ಒಂದೇ ರಾತ್ರಿಯಲ್ಲಿ ಎಲ್ಲವನ್ನ ಮಾಡ್ಬಿಡ್ಬೇಕು ಅನ್ನುವಂತಹ ಹುಮ್ಮಸ್ಸು ಅವರಲ್ಲಿದೆ. ಆದ್ರೆ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಬೇಕಲ್ವಾ ಅನ್ನುವಂತಹ ಮಾತುಗಳನ್ನ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹಾಸನ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ರೇವಣ್ಣಗಿರುವಂತಹ ಉತ್ಸಾಹ ವಿಚಾರವಾಗಿ ಹಾಸನ ಜಿಲ್ಲೆಯ ಉದಯಪುರದಲ್ಲಿ ಮುಖ್ಯಮಂತ್ರಿಗಳು ಪ್ರಸ್ತಾಪ ಮಾಡುವ ಮೂಲಕವಾಗಿ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಎಲ್ಲವನ್ನು ಕೂಡ ನಾವು ಅಭಿವೃದ್ಧಿಯ ಪಥದತ್ತ ಸಾಗೋದಕ್ಕೆ ಒಂದು ಸಮಯವನ್ನ ತೆಗೆದುಕೊಳ್ಬೇಕಾಗತ್ತೆ ಅನ್ನುವಂತಹ ವಿಚಾರವನ್ನು ಕೂಡ ಹೇಳಿದ್ದಾರೆ. ಓಕೆ, 10 ವರ್ಷಗಳಿಂದ ಹಾಸನ ಜಿಲ್ಲೆ ಅಭಿವೃದ್ಧಿಯಿಂದ ಹಿಂದೆ ಉಳಿದಿದೆ, ಹೀಗಾಗಿ ಅದನ್ನ ಬಗೆಹರಿಸಬೇಕು, ಅದು ಒಂದೇ ದಿನದಲ್ಲಿ ಆಗ್ಬಿಡ್ಬಿಡ್ಬೇಕು ಅನ್ನುವಂತಹ ಉತ್ಸಾಹ ಸಚಿವ ರೇವಣ್ಣ ಅವರದಾಗಿದೆ. ಆದರೆ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಸುಧಾರಿಸ್ಕೊಂಡು ಎಲ್ಲವನ್ನೂ ಕೂಡ ಮಾಡಬೇಕು ಅನ್ನುವಂಥ ವಿಚಾರವನ್ನು ಮುಖ್ಯಮಂತ್ರಿಗಳು ಹೇಳೋ ಮೂಲಕವಾಗಿ ಅವರ ಉತ್ಸಾಹವನ್ನು ಮೆಚ್ಚತಕ್ಕದ್ದು. ಆದರೆ ಕೆಲಸಗಳು ಆಗಬೇಕು ಅಂದರೆ ಒಂದು ಸಮಯಾವಕಾಶ ಬೇಕಾಗುತ್ತೆ ಅಂತಲೂ ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹಾಸನದ ಉದಯಪುರದಲ್ಲಿ ಮುಖ್ಯಮಂತ್ರಿಗಳು ಆಡಿದಂತಹ ಮಾತುಗಳಿದು, ರೇವಣ್ಣಗೆ ಇನ್ನಿಲ್ಲದ ಉತ್ಸಾಹ ಕಂಡು ಬರ್ತಾ ಇದೆ. ಹಾಸನ ಅಭಿವೃದ್ಧಿ ಮಾಡಲು ರೇವಣ್ಣ ಅತಿಯಾದಂತಹ ಉತ್ಸಾಹವನ್ನ ತೋರ್ತಾ ಇದ್ದಾರೆ. 10 ವರ್ಷಗಳಲ್ಲಿ ಹಾಸನ ಜಿಲ್ಲೆ ಹಿಂದುಳಿದಿದೆ, 10 ವರ್ಷಗಳಲ್ಲಿ ಆಗದಂತಹ ಕೆಲಸವನ್ನ ಒಂದೇ ದಿನದಲ್ಲಿ ಮಾಡಬೇಕು ಅನ್ನುವಂತಹ ತರಾತುರಿ ಅವರದ್ದಾಗಿದೆ ಅಂತಲೂ ಕೂಡ ಪ್ರಸ್ತಾಪ ಮಾಡ್ತಾರೆ.